वास्तव न्यूज में स्वागत है आपका। महेंद्र सरदार विजयपुर जिला सिंधी तालुका का एंकंची गांव में वहां पर पहानी के बहाने एक युवक पर जानलेवा हमला हो गया है। अब उस युवक का विजयपुर शहर के सरकारी हॉस्पिटल में अब उनका इलाज चल रहा है। अब उनका आरोप यह है ताकि 4 तारीख को यह हमला हो गया था, मगर अब तक एफआईआर नहीं हुआ, मगर पुलिस वालों पर ये आरोप हो रहा है। अब तो यहाँ पर छोटे मोटे गांव में एफआईआर से पहले समझौता हो जाता है ताकि गांव में सरपंच होते हैं, कुछ लोग बुजुर्ग होते हैं, ताकि ये एक ही धर्म के एक ही जाति के और रिश्तेदार भी है जो यहाँ पर झगड़ा फसाद हो गया है। अब तो इस वीडियो में तो हम बता रहे हैं गुस्सा ना किसी का दोस्त है ना किसी का दुश्मन है। गुस्सा तो तब हो जाता है जब एक दूसरे के मारपीट में जब गुस्सा आ जाता है, तब गुस्सा किसी को ना भाई होता है ना बहन होता है गुस्सा का, मगर एक नाम होता है गुस्सा। अब उसी गुस्से में इतना बड़ा यहाँ पर जानलेवा हमला हो गया है, मगर आप यह कह रहे हैं मगर पानी के बहाने से कुछ लोगों ने आकर यहाँ पर मारपीट किया गया है। अब ये शिकायत सिंधी पुलिस थाने पर हो गया है, मगर आप पुलिस वालों पर ये आरोप करते हैं ताकि अब तक उन पर एफआईआर क्यों नहीं हो गया। एफआईआर हो गया है, मगर सबसे पहले छोटे मोटे गांव में या बंजारा के जैसे जैसे छोटे मोटे तांडो में या कुछ लोग वहां पर सिटी में नहीं हो सकती ऐसी, मगर छोटे मोटे गांव में आपस में बुजुर्ग होते हैं, ग्राम पंचायत होता है, वहां पर बहुत सारे लोग यही समझौता करते हैं ताकि कोर्ट कचहरी और एफआईआर से अब तक किसका भला नहीं हो गया है। इसीलिए अगर एफआईआर हो जाता तो कोर्ट कचहरी हो जाता तो आते दिनों में एक दूसरे के दिल में तो झगड़ा फसाद का ही दिमाग में चलते रहता है। इस मिटाने के लिए तो गांव में बहुत सारे लोग समझौता करते हैं ताकि आगे चलकर इसी तरह झगड़ा फसाद ही ना हो जाए। तो अब यहां पर ऐसा ही हो गया है ताकि झगड़ा फसाद ना होने से पहले ही होने के बाद भी यहाँ पर समझौता गांव के लोगों का कहना हो गया है, मगर दोनों पार्टी में मगर एक पार्टी मान गई और दूसरी पार्टी नहीं मानी। ये वास्तव न्यूज के रिपोर्टर से हमने वहां पर छानबीन किया गया, मगर आखिर वजह मारपीट का क्या पानी का बहाना है या फिर पैसों का बहाना है या फिर राजनीति है या फिर मैं पीर क्या तुम पीर क्या इसलिए हो गया है, अब तक इसकी खबर पूरी डिटेल्स नहीं है। आप पुलिस छानबीन में जुड़ी हुई है, आखिर सच क्या है इस घटना के पीछे सुनाएंगे एक रिपोर्ट में। ನಾಲ್ಕು ತಿಂಗಳಿಂದ ಅವರು ಸೈಕಮರ ಕೋಲ್ ಮಾಡಿದ್ರು ನಮ್ದು ಆ ಶೇಡಿ ಕಿಶನ್ ಅವರು ಈಗ ಮನ್ನೆ ಮಾಡ್ಯಾರ ನಮ್ಮ ಮನೆ ಹೆಣ್ಮಕ್ಳು ನೀರು ತರಕ್ಕೆ ಹೋಗಿದ್ರು ನಲ್ಲಿಗರಲ್ಲಿ ನೀರು ಬಂದ್ ಮಾಡೋದು ಚಲ ಮಾಡೋದು ಮಾಡ್ಯಾರೆ ಚಲ ಮಾಡೋದು ಮಾಡಿ ಕಿಶನ್ ಯಾಕೆ ಕೇಳ ಯಾಕಂತ ಕೇಳಿದ್ರೆ ಇದ್ರೆ ಏನು ಮಾಡ್ಕೋತ ಕೇಳಿದಾರೆ ನಾ ಅಲ್ಲೇ ಮನೆಗಿದ್ದೀರಿ ಯಾಕಂತ ಹೋಗಿ ಕೇಳಿದ್ರೆ ನನಗೆ ದಬ್ಬಿಸ್ಕೊತು ಒಂದು 7-8 ಹುಡುಗರು ಕರ್ಕೊಂಬಂದು ಹೊಡೆದ್ರಿ ಮೊನ್ನೆ ಸೋಮವಾರ ದಿನ 4 ಮಧ್ಯಾಹ್ನ 3:30 ಹಂಗಾಗಿತ್ರಿ ಹೊಡೆದ್ರಿ ನಾವು ಸೀದಾ ಇದಕ್ಕೆ ಹೋಗಿ ಕೇಸ್ ಮಾಡಿದ್ರು ನಾವು ಕೇಸ್ ಮಾಡಿದ್ರೆ ಅಲ್ಲಿ ಸರ್ವೆ ಮಾಡಿದ್ರೆ FIR ಹೇಳ್ತೀನಿ ಅಂತ ಹೇಳೋದು ಮಾಡಿ FIR ಅವ್ರು ಎಲ್ಲ ಬರ್ದಾರಿ ಸರ್ವೆ ಮಾಡಿದ್ರೆ ಸಿಕ್ಕ ಅವ್ರು ಸೈ ಮಾಡಲಾಗ್ಯಾರ್ರಿ ಅವರು ಈಗ ನೋಡಿದ್ರೆ ಮತ್ತೆ ಹೋಗ್ತೀನಿ ಬರ್ತೀನಿ ಅಂತ ಮತ್ತೆ ಮನೆ ಮುಂದೆ ಅಡ್ಡಾಡಕತ್ತಾರೆ ಈಗ ಈಗ ಹೊಡೆದಾರ್ರಿ ಈಗ ಹುಡುಗರು ಅಲ್ಲಿ ಅವನ ಹೆಸರೇ ಶಿವಾನಂದ್ ರೀ ಈಗ ಅದೇ ನೀರಿನ ಸಂಬಂಧ ರೀ ಅದು ಹಿಂದಕ್ಕೆ ಗಾಡಿ ಕೊಳ ಮಾಡಿದಾರೆ ಅವನಂದ್ರೆ ಆ ಗಾಡಿ ಶೇಡ್ ಇಟ್ಕೊಂಡು ಮೊನ್ನೆ ನೀರಿನ ನೆಪದಾಗ ಜಗಳ ತೆಗ್ದಾನ ರೀ ಅವ್ರಿ ಜಗಳ ತೆಗೆದ ಕಶಿಂದ 7 ಕರ್ಕೊಂಬಂದು ಹೊಡೆದಾನ ರೀ ಅವ 7 ರೀ ಶಿವಾನಂದ ಪಾಟೀಲ್ ರೀ ಮತ್ತು ಬೀರಪ್ಪ ರೀ ಮತ್ತು ಶ್ರವಣ ಒಬ್ಬ ರೀ ಇನ್ನೊಂದು 3-4 ಜನ ಅದಾರೀ ಅವರು ಅಷ್ಟೊಂದು ಸರಿಯಾಗಿ ಅವ್ರ ಹೆಸರು ಗೊತ್ತಿಲ್ಲ ರೀ ನಮಗೆ 7 ಕರ್ಕೊಂಬಂದು ಹೊಡೆದಾನ ರೀ ಊರನ್ನೇ ಅದಾರೀ ಅವ್ರು ಹೊಡೆದಾನ ರೀ ಅವ್ರು ನಮ್ಗೆ ರೀ ಅದ್ರಿ ಬೀರ್ ಬಾಟ್ಲಿ ರೀ ಮತ್ತುಗಳು ಇರ್ತಾವಲ್ಲ ರೀ ಅವು ಚಾಕು ರೀ ಅದ್ರ ತೊಗೊಂಡು ಹೊಡೆದಾನ ರೀ ಹೊಡೆದಾನಲ್ರಿ ಕಂಪ್ಲೇಂಟ್ ಮಾಡಿವ್ರಿ ಅವ್ರು ಸಿಂಧಿ ಸ್ಟೇಷನ್ಕ ಅವ್ರು ಏನು ಮಾಡ್ಯಾರ ರೀ FIR ಹೇಳ್ತೀನಿ ಅಂತ ಹಾಕಿಸಿಂದು FIR ಎಲ್ಲ ಟೈಪ್ ಮಾಡ್ಯಾರ ರೆಡಿ ಮಾಡ್ಯಾರಿ ಅವ್ರು ಸರ್ ಏನು ಮಾಡ್ಯಾರ ಅವ್ರು ಸಹಿ ಮಾಡಲಾಗ್ಯಾರ ರೀ ಅದಕ್ಕೆ ಅವ್ರು ಈಗ ನೋಡಿದ್ರೆ ಒಂದು ಏನೋ ಎಕ್ಸಾಮ್ ಐತಂತ್ರಿ ಆಲ್ ಟಿಕೆಟ್ ಹಚ್ಕಿಸಿಂದು ಅವ್ರನ್ನ ಹೊರಗೆ ಬಿಡ್ಸ್ಕೊಂಡು ಹೋಗ್ಬಿಟ್ಟಾರೆ ರೀ ಅವರು ಕೇಳಿದ್ರೆ ಎಕ್ಸಾಮ್ ಮಾಡ ಈಗ ಕಳಿಸಿವಿ ಮಾಡಿವಿ ಅಂತ ಹೇಳಕತ್ತಾರೆ ಅವರು FIR ನಮಗ್ರಿ
ಈಗ ಇಲ್ಲಿ ಹೊಡೆದಾರೆ ಈಗ ಎಂಟು ಹಾಕಿ ಬಿದ್ದಾವ್ರಿ ಈಗ ಎದೆಗೆ ಅದೆಲ್ಲ ಬಿದ್ದಾರೆ ಈಗ ಕಾಲ್ಗಳು ಇವು ಬೇನೆ ಈಗ ಅವ್ರು ನೋಡಿದ್ರೆ ಇನ್ನೊಂದು ಆರು ಜನ ತಡೆ ಒಂದು ಎಕ್ಸಾಮ್ ಹೋಗಿ ಇಲ್ಲಿ ತರ್ತೀವಿ ಮಾಡ್ತೀವಿ ಅಂತೆಲ್ಲ ಕತ್ತಾರೆ ಈಗ ರಿಟೈರ್ ನೋಡಿದ್ರೆ ಅವರು ಮನೆ
ಕಂಪ್ಲೇಂಟ್ ಕೊಟ್ಟಿವ್ರಿ ಅವತ್ತೇ ಕೊಟ್ಟಿವ್ರಿ ಈಗ ಅದೇ ವಿಚಾರಿಸ್ತೀನಿ ಮಾಡ್ತೀನಿ ಅಂತೇಳಿ ಎಲ್ಲ ವಿಚಾರಿಸ್ಯಾರಿ ಮಾಡ್ಯಾರಿ ಎಫ್ ಐ ಆರ್ ಟೈಪ್ ಮಾಡ್ಯಾರಿ ಮಾಡಿ ಎಫ್ ಐ ಆರ್ ಎಲ್ಲ ಇದ್ರಿ ಈಗ ಅವರು ಈಗ ಅವ್ರಿಗೆ ಹರಿ ಅಂತ ನಾವು ಕೇಳ್ಕೊತಿರ್ತೀವ್ರಿ ಅವರು ಅವ್ರು ನೋಡಿದ್ರೆ ಅವ್ರದ್ದು ಇಲ್ಲ ಹುಡುಗಂದು ಏನೋ ಎಕ್ಸಾಮ್ ಐತೆ ಅದೈತೆ ಅವ್ರ ಮ್ಯಾಲಿಂದ ಲೆಟರ್ ತಂದಾರ ಮಾಡ್ಯಾರ ಅಂತ ಹೇಳಿ ಹೇಳಕತ್ತಾರೆ ಜಗಳ ಎದುರ್ದಲ್ರಿ ಅದೇ ನಮ್ ಸೈಕಮೋಟರ್ ಕಾಲ್ ಮಾಡಿದ್ದಾರೆ ಮೊದಲ್ರಿ ಒಂದ್ ನಾಲ್ಕು ತಿಂಗಳಿಂದ ಆಗಿದ್ದು ಅದೇ ಹುಡುಗ ಮಾಡಿದ್ದಾರೆ ಶಿವಾನಂದ್ ಪಾಟೀಲ್ ಅನ್ನೋ ಹುಡುಗ ಮಾಡಿದ್ದಾರೆ ಅವ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಗಾಡಿ ಅವನೇ ಕ್ಲೋಸ್ ಮಾಡ್ಯಾನ್ರಿ ಗಾಡಿನೂ ಸಿಕ್ತಿರಿ ನಮ್ಗ ಕಂಪ್ಲೇಂಟ್ ಕೊಟ್ಟಿವಿ ಅಂತೇಳಿ ಅದೊಂದು ಸಿಟ್ಟಿಗೆ ಹಾಕಿ ಏನ್ ಮಾಡಿದ್ರಿ ಇಷ್ಟು ದಿನ ಸ್ಕೆಚ್ ಹಾಕಿದ ಸ್ಕೆಚ್ ಹಾಕ್ಯಾನ್ರಿ ಅವ್ರಿ ಮೊನ್ನೆ ಏನ್ ಮಾಡಿದ್ರಿ ನೀರಿನ ನೆಪದಾಗ ಇದು ಮಾಡಿ ಕಿಶನ್ ಹೊಡೆದಾನ್ರಿ ಹುಡುಗನ್ ಕರ್ಕೊಂಡ್ ಕಿಶನ್ ಇಲ್ಲ ಅರೆಸ್ಟ್ ಮಾಡಿಲ್ರಿ ಅವ್ರನ್ನ ಬಿಟ್ಟಾರಿ ಇಲ್ರಿ ಜಾಮೀನ್ ಯಾರು ಇಲ್ರಿ ಶ್ಯಾಮಿಲ್ ಮತ್ತೆ ಈ ತರ ಏನ್ ಅರೆಸ್ಟ್ ಮಾಡಲಾಗ್ರಿ ನಮ್ಗೂ ಡೌಟ್ ಬರಕತ್ತದ್ರಿ ಅವ್ರು ಕೂಡ ಅವ್ರು ಶ್ಯಾಮಿಲ್ ಆಗ್ಯಾರ ಏನ್ ಬಿಟ್ಟವ್ರ ಅಂತ ಗೊತ್ತಾಗವಲ್ರಿ ಈಗ ರೀ ಅವ್ರಿಗೆ ಅವ್ರು ಅರೆಸ್ಟ್ ಮಾಡಲಾಗ್ಯಾರ್ರಿ ಅವ್ರು ಸಿಂಗಿ ಪೊಲೀಸ್ರಿ ಈಗ ಅದ್ರಾಗ ಇವ್ರು ಶ್ಯಾಮಿಲ್ ಅದವ್ರ ಏನ್ ಬಿಟ್ಟಾರ ಗೊತ್ತಿಲ್ರಿ ಈಗ ಪೊಲೀಸ್ರಿ ಅವರು ಅರೆಸ್ಟ್ ಮಾಡಂದ್ರೆ ಬರೇ ಮಾಡ್ತೀವಿ ತನಿಖೆ ಮಾಡ್ತೀನಿ ಎಲ್ಲ ಕತ್ತಾರ್ರಿ ಈಗ ನಾಲ್ಕನೇ ತಾರೀಕು ರೀ ಸೋಮವಾರ ರೀ ಮಧ್ಯಾಹ್ನ ಮೂರುವರೆಗೆ ಆಗ್ಯಾದ್ರಿ ಅದು ಹಾಗಿದ್ರೆ ಅವ್ರು ಅರೆಸ್ಟ್ ಮಾಡೋದಾಗ್ಯಾರಿ ನಾವು ಎಸ್ ಪಿ ಸಾಹೇಬ್ರಿಗೆ ಕೇಳ್ಕೋದು ಒಂದೇ ರೀ ವಿಜಯಪುರ ಎಸ್ ಪಿ ಸಾಹೇಬ್ರಿಗೆ ಕೇಳೋದು ಈಗ ನಮಗೆ ಏನಾರ ಹೆಚ್ಚು ಕಮ್ಮಿ ಆದ್ರೆ ಈಗ ಜವಾಬ್ದಾರಿ ಅವರೇ ಆಗ್ತಾರೆ ಈಗ ಅದೇನಾದ್ರೆ ತನಿಖೆ ಈಗ ಪೊಲೀಸ್ರೇ ಆಗ್ತಾರೆ ಅವರು ಸಿಂಗಿ ಪೊಲೀಸ್ರಿ ಈಗ ಎಸ್ ಪಿ ಸಾಹೇಬ್ರೆ ಮಾಡ್ಬೇಕು ಒಂದ್ ಜರ ತನಿಖೆ ಮಾಡ್ಕೊಂಡು ನಮ್ಗೆ ನ್ಯಾಯ ಒದಗಿಸಿ ಕೊಡ್ಬೇಕಂತ ಕೇಳ್ಕೊತೀರಿ ಅವ್ರಿಗೆ ನಮ್ಮ ಹೆಸರು ನಿಂಗಣ್ಣ ಸಿದ್ದಣ್ಣ ಬೆಂಜಲಬಾಯಿ ರೀ ಊರು ನಮ್ದು ಹದಿಮೂರು ರೀ ಇದು ಎಂಟಂಚರ್ ಆಗೈತ್ರಿ ಸರ್ ಇದು ನೀರಿನ ಸಂಬಂಧ ಕೇಳಿ ಹೊಡೆದ್ರಿ ನಮ್ಮ ಮಳೆಯಾಗ ಬಹಳ ಏನಾಗೈತ್ರಿ ಅದ್ರ ಸಂಬಂಧ ಕೇಳಿ ಇದನ್ನಾಗತ್ತೆ ಅದಕ್ಕೆ ಈ ನಮ್ಮನೆ ರಕ್ತ ಗಾಯ ಆಗೈತ್ರಿ ನಾವು ಎಲ್ಲ ಪೊಲೀಸ್ರಿಗೆ ಎಲ್ಲ ಹೇಳಿಕೆಸಿಂದ ಇದನ್ ಮಾಡಿವ್ರಿ ಸಿಂದಗಿ ಪೊಲೀಸ್ ಠಾಣೆ ಈಗ ಎಲ್ಲ ಅರೆಸ್ಟ್ ಮಾಡ್ತೀವಿ ಇದನ್ನ ಮಾಡ್ತೀವಿ ಬರೀ ಇದನ್ನ ಹೇಳಕತ್ತಾರ್ರಿ ಈಗ ಆ ಹುಡುಗಿದ್ರೆ ನಮ್ಮ ಮನೆ ಮುಂದೆ ಏಳೆಂಟು ಮಂದಿನ ಕರ್ಕೊಂಡು ಬಸ್ಸಿನ ಬಂದು ಪಟ್ಪಟ್ಟಿ ಸೈಕಲ್ ಮೋಟರ್ ಸಾಮಾನು ತಗೊಂಡು ಕೇಕಟ್ಟೆ ಹ್ಞೂ ಇಲ್ರಿ ಸರ್ ಇಲ್ರಿ ಇನ್ನೊಬ್ಬ ಎಕ್ಸಾಮ್ ಅದಾವು ಅದಾವ ಬರೀ ಇದನ್ನ ಯಾವ ಹೇಳಕತ್ತಾರ ಇದ ಸೋಮವಾರ ದಿನ ಆಗೈತ್ರಿ ಅವತ್ತ ನಾಲ್ಕನೇ ತಾರೀಕು ರೀ ಅವತ್ತ ನಾಲ್ಕನೇ ತಾರೀಕು ದಿನ ಮಾಡಿವ್ರಿ ಇದನ್ನ ಮಾಡಿಲ್ರಿ ಅವ್ರ ಏನ್ ಅವ್ರದ ಇದನ್ ಇದ್ದಿರ್ಬೇಕ್ರಿ ಏನು ಕೈವಾಡ ಐತ್ರಿ ಹೆಂಗ ನಾವು ಹೆಂಗಿರ ಯಾರ ಪೊಲೀಸ್ರದ ಇದ್ದಿರ್ಬೇಕ್ರಿ ಹ್ಞೂ ಮತ್ತೆ ನಾವ್ ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಕತ್ತೀವಿ ಅಂದ್ರೆ ನಮಗ ನ್ಯಾಯ ಸಿಗ್ಲಕತ್ತಿಲ್ರಿ ಅದ್ರ ಸಂಬಂಧ ಮುಂದೇನ ಮುಂದಿನ ಎಸ್ ಪಿ ಸಾಹೇಬ್ರಿಗೆ ಏನ್ರಿ ನಮಗೆ ಇದು ವೈಯಕ್ತಿಕ ಶೇಡ ಇದನ್ ಮಾಡ್ಕೊಂಡು ಕಿಶಿಂದ ಅವ್ರು ಇದನ್ ಮಾಡ್ಯಾರತ್ತೆ ಸೈಕಲ್ ಮೋಟರ್ ಕಾಲ್ ಮಾಡಿದ ಸಂಬಂಧ ಮಾಡ್ಕೊಂಡು ಈಗ ನಮ್ದೇ ನಮ್ಮನ್ನ ಕಾಡ್ಲಕತ್ತಾರ ಈ ಊರಾಗು ಯಾರು ಹೇಳಕ್ ಬರ್ಲಾಕತ್ತಿಲ್ರಿ ಏಳು ಮಂದಿ ಶಿವಾನಂದ್ ಪಾಟೀಲ್ ರೀ ಮಹಾಂತಪ್ಪ ಪಾಟೀಲ್ ಮತ್ತ ಇವ ಶ್ರವಣು ಸಾಯಿಬಣ್ಣ ಇದು ಯಾಳ್ವಾರ ಮತ್ತ ಇದು ಆ ಸೈಕಲ್ ಮುಟ್ಟು ಕಳೆದಿದ್ದ ನಾಲ್ಕು ತಿಂಗಳ ಹಿಡ್ಕೊಂಡೇ ಇದಾರೆ ಇದು ನಮ್ಮ ಮಳೆಯಂದು ಮನೆ ಮುಂದೆ ಹಚ್ಚಿ ಸೈಕಲ್ ಮೋಟರ್ ಕಳ್ ಮಾಡ್ಕೊಂಡು ಹೋಗಿದ್ರಿ ನಾವು ಅವ ಶಿವಾನಂದ ಮಾಂತಪ್ಪ ಪಾಟೀಲ ನಾವು ಅವ ಮಾಡ್ಕೊಂಡು ಹೋಗಿ ಕಿಸಿಂದ ತಂದು ಕೊಟ್ಟ ಇದನ್ನ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರು ಮಾಡಂತ್ಲೆ ಇನ್ಕ್ವೈರಿ ಮಾಡಿ ತಂದು ಕೊಟ್ಟರಿ ಆಗ ಪಟ್ಪಟ್ಟಿ ಪಟ್ ಮ್ಯಾಗ ಇದನ್ ಮಾಡ್ಯಾರಿ ಮಾಡಿದ ಮ್ಯಾಗ ಈಗ ಅದ ಹಿಡ್ಕೊಂಡು ಶೇಡ್ ಹಿಡ್ಕೊಂಡು ಇದು ನೀರಿನ ಸುಮ್ಮನೆ ಯಾವಕ್ಕಾಗಿ ಮಾಡ್ಯಾನ ಎರಡು ನಳ ಕುಲ ಇದ್ದುರಿ ಆ ನಳ ಬಿಟ್ಟು ಕಿಸಿಂದ ಹಚ್ಚಿದ ನಳಕ್ಕ ಇದನ್ನ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿ ಕಿಸಿಂದ ನಮ್ಮ ಮನೆಯಾಗ ಹಿಂಗ್ ದಬ್ಬಾಳಿಕೆ ಮಾಡ್ಕೊಂಡು ಹೊಡೆದ್ ಬಿಟ್ಟು ಇವ್ ನಿಂಗಣ್ಣ ಬಿಂಜಲ್ ಬಾಯಿ
ಅದ ಹಂಗ ಅನಿಸ್ತಾಗತ್ರಿ ನಾವು ಬರೋದಿ ಮತ್ತೆ ನಮ್ಮ ಕಡೆ ರಕ್ಕಿಲ್ಲ ಏನೂ ಇಲ್ಲ ಅವರೆಲ್ಲ ರಕ್ಕಿಸ್ತ ಮಂದಿ ಐತ್ರಿ ಅದ್ರ ಸಂಬಂಧ ಅವ್ರು ರಿಟೈರ್ಡ್ ಆದ ಇದನ್ನು ಮಾಸ್ಟರ್ ಮಗ ಅದನ್ರಿ ಅವ ಅವ್ರತ್ಯಕ ರೊಕ್ಕ ರಿಟೈರ್ಡ್ ಆಗಿ ರೊಕ್ಕ ಬಂದಾವ್ರಿ ಹಿಂಗಾಗಿ ನಮ್ಮ ಮ್ಯಾಗ ದೌರ್ಜನ್ಯ ಮಾಡ್ಲಕತ್ತ ಈಗ ಅದಕ್ಕೆ ಈಗ ಅದ ಇನ್ಕೋ ಬೇಡ ನಾವು ಬರೋದಿ ಅತ್ಯ ಬೇಡ್ಕೋದ ಅಷ್ಟೇ ಹೋದತ್ರಿ ಸರ್ ಈಗ ನಮ್ಮ ಕಡೆ ಅಲ್ಲಿಗೆ ಹೋಗುತ್ತೆ ರಾಣು ನಮ್ಮ ಇದಿಲ್ಲ ಈಗ ಅದ ಬೇಡ್ಕೋದ ಒಂದರಿ ನಾವು ಅದ ಇದಕ್ಕೆಲ್ಲ ಮುಂದೆ ನಮ್ಮ ಮನೆಯಾಗ ಏನ್ರಿ ಹೆಚ್ಚು ಕಮ್ಮಿ ಆದ್ರೂ ಮತ್ತೆ ಪೊಲೀಸರು ಮತ್ತೆ ಏನಾಯ್ತಿಲ್ಲ ಅವ್ರ ಏಳು ಜನನು ಇವರ ಜವಾಬ್ದಾರಿ ನಮ್ಮ ಜೀವಕ್ಕೆ ಏನು ತೊಂದರೆ ಆದ್ರೆ ನೋಡಿ ಇದೊಂದು ಹೇಳಿಕೆಸಿನ ಎಸ್ ಪಿ ಅವ್ರಿಗೆ ನಾವು ಕೈ ಮುಗಿದು ಬರ್ಕೋತೀವಿ ವಿನಂತಿ ಮಾಡಿ. ನನ್ನ ಹೆಸರು ಮಲ್ಲಪ್ಪ ಬಸಲಿಂಗಪ್ಪ ಅವ್ತಿವಿ. ನಾವು ಎಂಕಂಚಾಗ ಇರ್ತೀವಿ. ನಾವು ಅವ್ರ ಮಾವರ ಆಗ್ಬೇಕು. ಮಲ್ಲಪ್ಪ ಬಸಲಿಂಗಪ್ಪ ಅವ್ತಿವಿ.